ಸಂಡೇ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ಸ್ ಶುರು ಮಾಡೋಣ ಅಂತ. ಮತ್ತು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಸೊ ಇವತ್ತು ಏನೆಲ್ಲ ನೋಡುವ, ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವೀಡಿಯೋನ ಮಾಡಿದ್ದೇನೆ. ಮತ್ತು ಮೊನ್ನೆ ಶನಿವಾರ ಮಾಡಲಿಲ್ಲ, ಮೊನ್ನೆ ಶುಕ್ರವಾರ ಟೆಂಪಲ್ಗೆ ಹೋಗಿದ್ದೆ, ಅದು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಇವತ್ತು ಬೆಳಿಗ್ಗೆಯಿಂದನೇ ಇವಾಗ ಕಿಚನಲ್ಲಿ ಇದ್ದೇನೆ. ಬ್ರೇಕ್ಫಾಸ್ಟಿಗೆ ಫ್ರೈಡ್ ರೈಸ್ ಮಾಡೋಣ ಅಂತ ಮಾಡ್ತಿದ್ದೇನೆ. ನೋಡೋಣ ಹೇಗೆ ಮಾಡೋದಂತ. ಫ್ರೈಡ್ ರೈಸ್ ಮಾಡಲಿಕ್ಕೆ ಕ್ಯಾರೆಟ್, ಬೀನ್ಸ್ ಎಲ್ಲ ತಂದಿಟ್ಟಿದ್ದಾರೆ ನಿನ್ನೆ. ತುಂಬ ದಿನ ಆಯಿತು ಫ್ರೈಡ್ ರೈಸ್ ಮಾಡದೆ ನೋಡಿ ಮನೆಯಲ್ಲಿ, ಹಾಗೆ ಇವತ್ತು ಮಾಡ್ತಿದ್ದೇನೆ. ಮತ್ತು ಫ್ರೈಡ್ ರೈಸ್ ಪೌಡರ್ ಅಂಗಡಿಯಲ್ಲಿ ಸಿಗುತ್ತಿಲ್ಲ, ರೆಡಿಮೇಡ್ ಅದೇ. ಸೊ ಅದು ನನಗೆ ಸಹ ಗೊತ್ತಿಲ್ಲ ಹೇಗೆ ಮಾಡೋದಂತ ಪೌಡರ್ ಫ್ರೈಡ್ ರೈಸ್, ಬಟ್ ಅದು ಟೇಸ್ಟ್ ಸಹ ಬರೋಲ್ಲ. ಸೊ ಹಾಗಾಗಿ ರೆಡಿಮೇಡ್ ಪೌಡರ್ ಪ್ಯಾಕೆಟ್ ತಂದಿದ್ದೇವೆ, ಅದೇ. ಕ್ಯಾಪ್ಸಿಕಮ್, ಬೀನ್ಸ್, ಕ್ಯಾರೆಟ್, ಈರುಳ್ಳಿ, ಸೊ ಇಷ್ಟು ಕಟ್ ಮಾಡಿಟ್ಟೆ. ಸೋನಾ ಮಸೂರಿ ರೈಸ್. ಓಕೆ, ನಾನು ಹೇಗೆ ಫ್ರೈಡ್ ರೈಸ್ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಜಸ್ಟ್ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಮೊದಲು ಈರುಳ್ಳಿಯನ್ನು ಫ್ರೈ ಮಾಡ್ತೇನೆ. ಆಮೇಲೆ ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಬೀನ್ಸ್ ಇದೆಯಲ್ಲ, ಕಟ್ ಮಾಡಿದ ಬೀನ್ಸನ್ನು ಹಾಕ್ತಿದ್ದೇನೆ. ಈ ಬೀನ್ಸ್ ತರಕಾರಿಯನ್ನೆಲ್ಲ ಹಾಕುವಾಗ ಫ್ರೈಡ್ ರೈಸ್ಗೆ ಜಾಸ್ತಿ ಬೇಯಬೇಕಂತ ಇಲ್ಲ. ಸೊ ಇದು ಅರ್ಧಂಬರ್ಧ ಬೆಂದರೆ ನಡೀತಿದೆ. ನಿಮಗೆ ಗೊತ್ತಿರ್ಬೋದು, ಫ್ರೈಡ್ ರೈಸ್ ಅದರಲ್ಲಿರುವ ತರಕಾರಿಗಳೆಲ್ಲ ಜಾಸ್ತಿಯಾಗಿ ಬೇಯಿಸಲ್ಲ, ಅದನ್ನು ಸ್ವಲ್ಪ ಅದು ಬೆಂದಿರಲ್ಲ. ಹಾಗೆ ಇದನ್ನು ಸಹ ನಾನು ಅಷ್ಟು ಜಾಸ್ತಿ ಕುಕ್ ಮಾಡಲ್ಲ, ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಮಸಾಲ ಪುಡಿಯನ್ನು ಹಾಕಿ, ಈ ಫ್ರೈಡ್ ರೈಸ್ ಮಸಾಲ ಪುಡಿ ಇದೆಯಲ್ಲ ಅದನ್ನು ಹಾಕ್ತಿದ್ದೇನೆ. ಇದಕ್ಕೆ ಮೊದಲು ಸ್ವಲ್ಪ ನಾನು ಉಪ್ಪು ಹಾಕ್ತಿದ್ದೇನೆ, ಯಾಕೆಂದರೆ ನಾನು ಸ್ವಲ್ಪ ಕ್ವಾಂಟಿಟಿ ಹಾಕಿ ರೈಸ್ ಉಂಟಲ್ಲ ಜಾಸ್ತಿ ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ರುಚಿ ಕಡಿಮೆ ಆಗಬಾರ್ದಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ, ಯಾಕೆಂದರೆ ಮಸಾಲದಲ್ಲಿ ಉಪ್ಪು ಆಲ್ರೆಡಿ ಉಂಟು. ಹಾಗಾಗಿ ನೋಡಿಕೊಂಡು ಹಾಕಿ, ನಿಮಗೆ ಯಾರಿಗಾದರೂ ಮಾಡಲಿಕ್ಕಿದ್ರೆ. ಸೊ ಹಾಗಾಗಿ ಮತ್ತು ನೆಕ್ಸ್ಟ್ ಕ್ಯಾಪ್ಸಿಕಮ್ ಹಾಕ್ತಿದ್ದೇನೆ. ಸೊ ಕ್ಯಾಪ್ಸಿಕಮ್ ಈ ತರಕಾರಿಗಳನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಸ್ವಲ್ಪ 1-2 ನಿಮಿಷ ಮುಚ್ಚಳ ಮುಚ್ಚಿದರೆ ಸ್ವಲ್ಪ ಬೆಂದುತ್ತದೆ, ಅದುವೇ ಕುಕ್ ಆಗ್ತದೆ. ಕುಕ್ ಆದಮೇಲೆ ನಂತರ ಅದಕ್ಕೆ ನಾನು ಪ್ಯಾಕೆಟ್ ಮಸಾಲವನ್ನು ಹಾಕ್ತಿದ್ದೇನೆ. ಸೊ ನಾನಿಲ್ಲಿ 2 ಪ್ಯಾಕೆಟ್ ಮಸಾಲವನ್ನು ತೊಗೊಂಡಿದ್ದೇನೆ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಮಸಾಲದೊಟ್ಟಿಗೆ ಇದೊಂದು 5 ನಿಮಿಷ ಒಂದು ಕುಕ್ ಮಾಡ್ತೇನೆ, ಯಾಕೆಂದರೆ ಸರಿ ಬೇಯಲಿ ಅಂತ, ಪೌಡರ್ ಮಸಾಲೆ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗಲಿ ಅಂತ ಒಂದು 5 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ತೇನೆ. ಆಮೇಲೆ ಕೊನೆಗೆ ರೈಸ್ ಹಾಕ್ತೇನೆ. ಸೊ ಇದಕ್ಕೆ ನಿಮಗೆ ಸೋಯಾ ಸಾಸ್ ಹಾಗೆ ಕೆಚಪ್ಪು, ಟೊಮೆಟೊ ಸಾಸ್ ಎಲ್ಲ ಹಾಕಬೇಕಾದ್ರೆ ಆ್ಯಡ್ ಮಾಡ್ಬೋದು ಹಾಗೆ. ಸೊ ಇದು ಒಂದು 5 ನಿಮಿಷ ಆದರೂ ಇದು ಕುಕ್ ಆಗಬೇಕು ಈ ಪೌಡರ್ ಜೊತೆ ಕುಕ್ ಆದಮೇಲೆ ನಾನು ಇದಕ್ಕೆ ರೈಸ್ ಹಾಕ್ತೇನೆ. ಸೊ ನನಗೆ ಕ್ವಾಂಟಿಟಿ ಜಾಸ್ತಿ ಅಂದರೆ 2 ಪ್ಯಾಕೆಟ್ ಮಸಾಲಕ್ಕಿಂತ ಜಾಸ್ತಿ ನಾನು ರೈಸನ್ನು ಆ್ಯಡ್ ಮಾಡ್ತೇನೆ, ಯಾಕೆಂದರೆ ಸಾಕಾಗಲ್ಲ ಅಂತ ನನಗೆ ಎಲ್ಲರಿಗೂ ಸಹ. ಹಾಗಾಗಿ ನೋಡಿ, ನನಗೆ ಪಾತ್ರೆ ಸಹ ಸಾಕಾಗಲ್ಲ ಇದು ಜಸ್ಟ್ ಮಿಕ್ಸ್ ಮಾಡಲಿಕ್ಕೆ. ಹಾಗಾಗಿ ನಾನು ಪಾತ್ರೆಯನ್ನು ಸಹ ಸ್ವಲ್ಪ ಚೇಂಜ್ ಮಾಡಿದ್ದೆ. ಸೊ ಕುಕ್ಕರಲ್ಲಿ ಹಾಕಿ ಫುಲ್ ಒಮ್ಮೆ ಮಿಕ್ಸ್ ಮಾಡಬೇಕು, ಪೌಡರ್ ಅದೆಲ್ಲ ಮಸಾಲ ಜೊಟ್ಟಿಗೆ ಫುಲ್ ಮಿಕ್ಸ್ ಆಗಬೇಕು, ಆಗ ಚೆನ್ನಾಗಿರುತ್ತೆ. ಸೊ ಫೈನಲಿ ಫ್ರೈಡ್ ರೈಸ್ ತುಂಬ ಸುಲಭವಾಗಿ ಈಸಿಯಾದ ಫ್ರೈಡ್ ರೈಸ್ ರೆಡಿ ಆಯಿತು ನೋಡಿ. ಬೆಳಗಿನ ತಿಂಡಿ ರೆಡಿ. ಸೊ ನನ್ನ ಮಗಳಿಗಂತೂ ತುಂಬ ಖುಷಿ, ಇಂಥದ್ದೆಲ್ಲ ತಿಂಡಿ ಮಾಡಿಕೊಟ್ರೆ. ಶೋಕಾತನ ಅವೊಂದು ತಮ್ಮ ಶೋಕಾತ ಜಾ
ಬರೋಡು ಓಕೆ. ಇವಾಗ ಪದಾರ್ಥ ಚಿಕನ್ ಕೋಳಿ ಮಾಡೋಣ ಅಂತ, ಕೋಳಿ ಸುಕ್ಕ ಹಾಗೆ ತರ್ತೇನೆ ಅಂತ ಹೇಳಿದ್ರು. ಕೋಳಿ ತರ್ತೇನೆ, ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ಗೆಲ್ಲ ರೆಡಿ ಮಾಡಿಟ್ಟಿದ್ದೇನೆ, ಎಂತ ಬೇಕು ಮಸಾಲೆಗೆಲ್ಲ. ಸೊ ಇನ್ನು ಗಂಟೆ 12 ಆಯಿತು, ಬರಲಿಲ್ಲ. ತರ್ತೇನೆ ಅಂತ ಫೋನ್ ಮಾಡಿದ್ರು, ಹಾಗೆ ರೆಡಿ ಮಾಡ್ತಾ ಇದ್ದೇನೆ. ಸೊ ನನ್ನ ಮಗಳಿಗೆ ಸಹ ಕೋಳಿ ಅಂತ ಹೇಳಿದ್ಲು, ಅವಳಿಗೆ ಸಹ ಇಷ್ಟ, ಅದಕ್ಕೆ ಕೋಳಿಯೇ ತರ್ತೇನೆ ಅಂತ ಹೇಳಿದರು. ಸೊ ಹಾಗೆ ಇವಾಗ ಮಸಾಲೆಗೆಲ್ಲ ರೆಡಿ ಮಾಡ್ತಿದ್ದೇನೆ. ಸೊ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೇನೆ ನೋಡಿ. ಸೊ ನಾನು ಹೇಗೆ ಮಾಡೋದು ಅಂತ, ಸಿಂಪಲಾಗಿ ಒಳ್ಳೆ ಆಗುತ್ತದೆ, ನೋಡುವ. ಎಲ್ಲರಿಗೆ ರೆಡಿ ಮಾಡಿ ಇಟ್ಟಿದ್ದೇನೆ. ನಾನು ಅದರಿಂದ ಸ್ವಲ್ಪ ಸ್ವಲ್ಪ ಇಲ್ಲೇ ತೆಗೆದು ಮಸಾಲ ಮೊದಲು ಲೈಟಾಗಿ ಫ್ರೈ ಮಾಡುವ, ಎಲ್ಲ ಮೆಣಸು ಇದೆಲ್ಲ ಕೊತ್ತಂಬರಿ. ಓಕೆ, ಇವಾಗ ಚಿಕನ್ ಸುಕ್ಕ, ಕೋಳಿ ಸುಕ್ಕ ಮಾಡೋಣ ಅಂತ ಅದಕ್ಕೆ ಮಸಾಲೆಗೆಲ್ಲ ರೆಡಿ ಮಾಡ್ತಿದ್ದೇನೆ. ನಾನು ಇಲ್ಲಿ 7ರಿಂದ 8 ಉದ್ದ ಮೆಣಸು ಮತ್ತು ಒಂದು 5ರಿಂದ 6 ಗಿಡ್ಡ ಮೆಣಸು ತಗೊಂಡು ಫ್ರೈ ಮಾಡ್ತಿದ್ದೇನೆ. ಓಕೆ, ಇವಾಗ ನೋಡಿ ಅನ್ನ ಸಹ ಬಂದ ಇವತ್ತು. ಅಂದರೆ ಅವನು ಮೊನ್ನೆ ಹೇಳಿದ್ದ ಸಂಡೇ ಬರ್ತೇನಂತ, ಅಮ್ಮ ಬಂದಿದ್ರಲ್ಲ ಆವಾಗ ಕರೆಯುವಾಗ ಹೇಳಿದ್ದ, ನನಗೆ ಬರಲಿಕ್ಕೆ ಆಗಲ್ಲ, ನಾನು ಆದಿತ್ಯವಾರ ಬರ್ತೇನೆ ಅಂತ ಹೇಳಿದ್ದ. ಹಾಗೆ ಇವತ್ತು ಬಂದ ಬೆಳಿಗ್ಗೆನೆ. ಸೊ ಬರುವಾಗ ನೋಡಿ ಇಷ್ಟು ತಂದಿದ್ದಾನೆ ಸ್ನ್ಯಾಕ್ಸ್ ಎಲ್ಲ. ಹಾಗೇನೆ ಪ್ರತಿ ಸಲ ಬರುವಾಗ ಸಹ ಹೀಗೇನೆ ತರ್ತಾ ಇರ್ತಾನೆ, ಯಾವುದಾದ್ರೂ ಇವರಿಗೆ ಮಕ್ಕಳಿಗೆ ಅಂದರೆ ಮೌಲ್ಯನಿಗೆ. ಮತ್ತು ದಿತ್ಯನ ನೋಡಿ, ದಿತ್ಯ ಫುಲ್ಲು ಸಿರಪ್ ಬಾಟ್ಲು ಅನ್ನು ಫುಲ್ಲು ಚೆಲ್ಲಿ ಬಟ್ಟೆಗೆಲ್ಲ ಮಾಡಿದ್ದಾಳೆ. ಹಾಗೆ ಆ ಬಟ್ಟೆ ಚೇಂಜ್ ಮಾಡಲಿಲ್ಲ ಅವಳದ್ದು, ಹಾಗೇನೆ ಉಂಟು. ಸೊ ಫುಲ್ಲು ಬಾಟಲ್ ಚೆಲ್ಲಿದ್ಲು, ಅಷ್ಟು ಪೋಖ್ರಿ ಹಾಕಿದಳು ಇವಾಗ ದಿತ್ಯ. ಅದರ ಮುಚ್ಚಲು ಉಂಟಲ್ಲ ಸಿರಪಿದ್ದು, ಅದನ್ನು ಓಪನ್ ಮಾಡಿ ಫುಲ್ಲು ಚೆಲ್ಲಿದ್ಲು. ಹಾಗೆ ಓಕೆ, ಇವಾಗ ಚಿಕನ್ ಸುಕ್ಕ ಮಾಡಲಿಕ್ಕೆ 2 ಟೇಬಲ್ ಸ್ಪೂನ್ ಕೊತ್ತಂಬರಿ, ಹಾಗೆ ಸ್ವಲ್ಪ ಅರ್ಧ ಚಿಟಿಕೆಯಷ್ಟು ಓಮ, ಆಮೇಲೆ ಅರ್ಧ ಟೇಬಲ್ ಸ್ಪೂನು ಮೆಂತೆ, ಮತ್ತು 1 ಟೇಬಲ್ ಸ್ಪೂನು ಕರಿಮೆಣಸನ್ನು ಫ್ರೈ ಮಾಡಬೇಕು. ಸೊ ನಾನಿಲ್ಲಿ ಅಂದರೆ ಕೈಯಲ್ಲಿ ಮಸಾಲ ಅಂದಾಜಿಗೆ ತೆಗೆದು ಮಾಡ್ತಿದ್ದೇನೆ. ಸೊ ನಿಮಗೆ ನಾನು ಬೇಕಾದರೆ ಇನ್ನೊಮ್ಮೆ ನಾನು ಕರೆಕ್ಟ್ ಈ ವಿಡಿಯೋವನ್ನು, ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನೆಕ್ಸ್ಟ್ ಟೈಮ್ ಮಾಡುವಾಗ. ಇವತ್ತು ಆಲ್ರೆಡಿ ನನಗೆ ಲೇಟ್ ಆಯ್ತಲ್ಲ, ಹಾಗಾಗಿ ನಾನು ಸೆಟಪ್ ಎಲ್ಲ ಮಾಡಿದ್ದೆ ಚಿಕನ್ ಸುಕ್ಕ ರೆಸಿಪಿ ನಿಮಗೆ ನಿಮ್ಮ ಹತ್ರ ಹಂಚ್ಕೋಬೇಕಂತ. ಬಟ್ ಅನ್ನ ಸಹ ಬಂದ, ಆಲ್ರೆಡಿ ಲೇಟ್ ಸಹ ಆಗ್ತಾ ಬರ್ತದಲ್ಲ, ಇನ್ನು ಅದನ್ನೆಲ್ಲ ಮಾಡುವಾಗ ನಿಮಗೆ ಕಷ್ಟ ಅಲ್ಲ ಎಡಿಟ್ ಮಾಡೋದು, ಮೊಬೈಲಲ್ಲಿ ವೀಡಿಯೋಸ್ ಮಾಡೋದು, ಕಟ್ ಮಾಡೋದು ಅದು. ಸೊ ಆಚೆ ಈಚೆ ಅಂತ ಹೇಳಿ ತುಂಬ ಟೈಮ್ ಹೋಗುತ್ತೆ. ಸೊ ನಾನು ವೀಡಿಯೋಸ್ ಮಾಡಿದ್ದೇ ಚಿಕನ್ ಸುಕ್ಕದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇವತ್ತು ಸಂಡೇ. ಸೊ ಹಾಗಾಗಿ ನನಗೆ ಸರಿಯಾಗಿ ಇದರಲ್ಲಿ ಮಾಡಲಿಕ್ಕೆ ಆಗಲ್ಲ. ಸೊ ಇದನ್ನೆಲ್ಲ ಫ್ರೈ ಮಾಡಿ ಆದಮೇಲೆ ನಾನು ಸ್ವಲ್ಪ ಹಸಿ ಸಹ ಹಾಕ್ತಿದ್ದೇನೆ, ಅಂದರೆ ಹಸಿ ಬೇರೆಯೇ ಸ್ವಲ್ಪ ಕೊತ್ತಂಬರಿ ಹಾಕ್ತಿದ್ದೇನೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ತಿದ್ದೇನೆ. ಆಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ತಿದ್ದೇನೆ, ಸ್ವಲ್ಪ ಅರಶಿನ. ಸೊ ವೀಡಿಯೋಸ್ ನೋಡುವಾಗ ನಿಮಗೆ ನಾನು ಏನೆಲ್ಲ ಆ್ಯಡ್ ಮಾಡಿದ್ದೇನೆ ಅಂತ ನಿಮಗೆ ಗೊತ್ತಾಗ್ಬೋದಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗಲೂ ಕರೆಕ್ಟ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಈ ವಿಡಿಯೋವನ್ನು ನಾನು ಹಾಕ್ಬಾರ್ದು ಅಂದ್ಕೊಂಡೆ, ಬಟ್ ಸಂಡೇ ವಿಡಿಯೋ ಮಿಸ್ ಆಗುತ್ತೆ. ನಂದು ಪ್ರತಿ ಸಲ ವೀಡಿಯೋಸ್ ಎಲ್ಲ ನಾನು ಮಾಡುವಾಗ ಹೀಗೇನಾಗುತ್ತೆ, ಸ್ವಲ್ಪ ಲೇಟೆಲ್ಲ ಆದರೆ ಅಡುಗೆ ಎಲ್ಲ ಮಾಡಿ ರೆಸಿಪಿ ನಿಮಗೆ ತೋರಿಸ್ಬೇಕಂದ್ರೆ ಮತ್ತು ಅದು ಅರ್ಧದಲ್ಲಿ ಫ್ಲಾಪ್ ಆಗುತ್ತೆ. ಅಂದರೆ ಲೇಟ್ ಆಯಿತು, ಆಲ್ರೆಡಿ 1.5 ಗಂಟೆ ಕಲಿತು 2 ಗಂಟೆ ಕಲಿತು, ತುಂಬ ಕಷ್ಟ ಆಗ್ತದೆ ಅದು ವೀಡಿಯೋಸ್ ಎಲ್ಲ ಮಾಡೋದು. ಅಂದರೆ ನೀವು ಅರ್ಥ ಮಾಡ್ಕೋತೀರಿ ಅಂತ ಅನ್ಕೋತೇನೆ ನಾನು ಹಾಗೆ. ಸೊ ಹಾಗಾಗಿ ನನಗಿವತ್ತು ಸ್ವಲ್ಪ ಲೇಟ್ ಆಯಿತು ಸಂಡೇ. ಸೊ ಇದನ್ನು ನಾನು ವೀಡಿಯೋಸಲ್ಲಿ ನೋಡಿ ನಿಮಗೆ ನಾನು ಏನೆಲ್ಲ ಆ್ಯಡ್ ಮಾಡಿದ್ದೇನೆ ಅಂತ ಗೊತ್ತಾಗ್ಬೋದು. ಬಟ್ ಕ್ವಾಂಟಿಟಿ ಉಂಟಲ್ಲ, ನಾನು ಎಷ್ಟೆಷ್ಟು ತೊಗೊಂಡೆ ಅಂತ ನಿಮಗೆ ಕರೆಕ್ಟಾಗಿ ನಾನು ಶೇರ್ ಮಾಡಲಿಕ್ಕೆ ಆಗಲ್ಲ, ಯಾಕೆ ನನ್ನ ಕೈಯಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ನಾನು ಅಂದಾಜಿಗೆಲ್ಲ ಮಾಡ್ತಿದ್ದೆ ಅಷ್ಟೇ ಹಾಗೆ. ಸೊ ಇವತ್ತು ಚಿಕನ್ ಸುಕ್ಕ, ಬಟ್ ಫೈನಲಿ ಟೇಸ್ಟ್ ಅಂತೂ ನಿಜವಾಗ್ಲೂ ಚೆನ್ನಾಗಿದೆ. ಸೊ ಯಾಕೆಂದರೆ ನಾನು ಮೊದಲೇ ಹೇಳ್ತಿದ್ದೇನೆ, ವಾಯ್ಸ್ ಓವರ್ ಕೊಡ್ತಿದ್ದೇನಲ್ಲ, ಹಾಗಾಗಿ ಹೇಳ್ತಿದ್ದೇನೆ ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಸೊ ಬಟ್ ಕರೆಕ್ಟಾಗಿ ಚೆನ್ನಾಗಿ ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ಅದರಲ್ಲೆಲ್ಲ ಅದರ ಮೆಜರ್ಮೆಂಟ್ ಪ್ರಕಾರ ತೆಗೆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗೆ ಇವತ್ತು ಸ್ಪೆಷಲ್ ಕೋಳಿ ಸುಕ್ಕ. ಸೊ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ರೆಸಿಪಿ ಶೇರ್ ಮಾಡ್ತೇನೆ.
ಫೈನಲಿ ಸುಕ್ಕರಲ್ಲಿ ಅಲ್ಲಿಲ್ಲ ತೆಂಗಿನಕಾಯಿ ಒಂದು ಹಾಕ್ತೀನಿ. ಓಕೆ, ಫೈನಲಿ ಚಿಕನ್ ಸುಕ್ಕ ರೆಡಿ ಆಯಿತು. ಸಂಡೇ ಸ್ಪೆಷಲ್ ಅಂದರೆ ಸುಕ್ಕ ಅಂದರೆ ಡ್ರೈ ಮಾಡಲಿಲ್ಲ ನಾನು, ಸ್ವಲ್ಪ ಗಸಿ ಥರ ಅಂದರೆ ಸ್ವಲ್ಪ ನೀರನ್ನು ಮಾಡಿದ್ದೇನೆ. ಅಂದರೆ ಊಟಕ್ಕೆ ಬೇರೆ ಪದಾರ್ಥ ಇರಲಿಲ್ಲ, ಅಂದರೆ ಸುಕ್ಕ ಮಾಡಿದರೆ ಸಾರು ಬೇಕಾಗುತ್ತೆ ಅಲ್ಲ, ಹಾಗಾಗಿ ಸ್ವಲ್ಪ ಸಾರು ಟೈಪ್ ಮಾಡಿದೆ. ಅಂದರೆ ತುಂಬ ಸಾರಲ್ಲ, ಸ್ವಲ್ಪ ಗಸಿ ಥರ. ಸೊ ಹಾಗೆ ಮತ್ತು ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಮೌಲ್ಯ ನೋಡಿ ಮೊಬೈಲ್ ಆಡ್ತಿದ್ದಾಳೆ. ಅಣ್ಣನಿಗಂತೂ ಗಟ್ಟಿ ನಿದ್ರೆ. ಸೊ ಇವರೆಲ್ಲ ಮಲಗಿದ್ದಾರೆ. ಊಟ ಎಲ್ಲ ಆಯಿತು. ಫೈನಲಿ ನಂದು ಸಹ ಊಟ ಎಲ್ಲ ಆಯಿತು. ಓಕೆ, ನೋಡಿದ್ರಲ್ಲ ಊಟ ಎಲ್ಲ ಆಯಿತು. ಸೊ ಇವರು ಊಟ ಎಲ್ಲ ಆಗಿ ಎಲ್ಲ ಮಲಗಿದ್ದಾರೆ. ಅಣ್ಣ ಮೌಲ್ಯ ಅವರೆಲ್ಲ ಮಲಗಿದ್ದಾರೆ ಗಟ್ಟಿ ಹೊರಗಡೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನನಗೆ ಒಂದು ಸ್ವಲ್ಪ ಕೆಲಸ ಉಂಟು, ಸಾರಿಗೆ ಫಾಲ್ ಮತ್ತು ಇದು ಗೊಂಡೆ ಹಾಕಲಿಕ್ಕೆ, ಕುಚ್ಚು ಟಸಲ್ ಹಾಕಲಿಕ್ಕೆ ಉಂಟು. ಸೊ ಹಾಗಾಗಿ ಒಂದು ಅರ್ಜೆಂಟ್ ಕೊಡಲಿಕ್ಕೆ ಒಂದು ಹೊರಗಿದ್ದು, ಅಂದರೆ ಸೊ ನಮ್ಮ ಓನರ್ ಆಂಟಿದು ಮನೆಯದು, ಹಾಗೆ ಅವರೊಂದು ಅರ್ಜೆಂಟ್ ಮಾಡಿಕೊಡು ಅಂತ ಹೇಳಿದ್ರು, ಹಾಗೆ ಕೊಡುವಂತ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೋತೇನೆ. ಇಷ್ಟ ಆದರೂ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.